ಅವರೆಲ್ಲ ಅಂತಾರಾಜ್ಯ ಹೆದ್ದಾರಿಯ ದರೋಡೆಕೋರರು. ಬೆಲೆ ಬಾಳುವ ವಸ್ತುಗಳನ್ನು ಸಾಗಾಣಿಕೆ ಮಾಡುವ ವ್ಯಾಪಾರಸ್ಥರನ್ನು ಟಾರ್ಗೆಟ್ ಮಾಡಿ ಅವರಿಂದ ಬೆಳ್ಳಿ, ಬಂಗಾರ, ಹಣ ಮತ್ತು ಮೊಬೈಲ್ಗಳನ್ನು ದರೋಡೆ ಮಾಡುವುದೇ ಇವರ ಕೆಲಸ. ಇದೀಗ ಖತರ್ನಾಕ್ ದರೋಡೆಕೋರರನ್ನು ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಆರೋಪಿತರಿಂದ ಬರೋಬ್ಬರಿ 240 ಕೆಜಿ ಬೆಳ್ಳಿ, 2 ವಾಹನ ಸೇರಿದಂತೆ ಮಾರಕಾಸ್ತ್ರಗಳನ್ನು ವಶಪಡಿಸಿಕೊಂಡಿದ್ದಾರೆ. ದಾವಣಗೆರೆ ಜಿಲ್ಲಾ ಪೊಲೀಸರ ಭರ್ಜರಿ ಕಾರ್ಯಾಚರಣೆಯ ಹಿನ್ನೆಲೆ ಅಂತಾರಾಜ್ಯ ಹೆದ್ದಾರಿ ದರೋಡೆಕೋರರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದು, ಬಂಧಿತರಿಂದ ಬರೋಬ್ಬರಿ 58 ಲಕ್ಷ ಬೆಲೆ ಬಾಳುವ 240 ಕೆಜಿ ಬೆಳ್ಳಿ, 2 ವಾಹನ, 1 ರಿವಾಲ್ವರ್ ಮತ್ತು 5 ಜೀವಂತ ಗುಂಡುಗಳು ಸೇರಿದಂತೆ ಮಾರಕಾಸ್ತ್ರಗಳನ್ನು ವಶಕ್ಕೆ ಪಡೆಯಲಾಗಿದೆ. ಈ ವೇಳೆ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅರ್ಚೇತನ್, ಸುಮಾರು 240 ಕೆಜಿ ಬೆಳ್ಳಿಯನ್ನು ಆರೋಪಿಗಳಿಂದ ವಶಪಡಿಸಿಕೊಂಡಿದ್ದೇವೆ. ಈ ಆರೋಪಿಗಳಲ್ಲಿ ಒಂದು ಮಹಾರಾಷ್ಟ್ರದ ಕೊಲ್ಲಾಪುರದವರು ಹಾಗೂ ಇನ್ನೂ ಕೆಲವರು ಬಳ್ಳಾರಿ ಜಿಲ್ಲೆಯವರಾಗಿದ್ದಾರೆ. ಆರೋಪಿಗಳಲ್ಲಿ ನಿಸಾರ್ ಜಿನ್ ನಜೀರ್, ರಾಹುಲ್, ಜಾಕಿರ್ ಸಾಬ್, ನದೀಮ್, ನಾಗರಾಜ್, ಬಿನ್ ವೆಂಕಟೇಶ್ವರಲು, ಶ್ಯಾಮ್ ಸುಂದರ್, ಮನೋಹರ್, ಉದಯ್ ಕುಮಾರ್ ಎಂಬ ಆರೋಪಿಗಳು ಈ ಪ್ರಕರಣವನ್ನು ಮಾಡಿರುವುದಾಗಿ ಒಪ್ಪಿದ್ದಾರೆ. ಇದೊಂದು ಗಂಭೀರವಾದ ಪ್ರಕರಣವಾಗಿದೆ ಎಂದರು. ಬೆಳ್ಳಿಯನ್ನು ನಾವು ಈ ತಂಡದಿಂದ ಆರೋಪಿಗಳಿಂದ ವಶಪಡಿಸ್ಕೊಂಡಿದ್ದೀವಿ. ಈ ಆರೋಪಿಗಳಲ್ಲಿ 2 ರಾಜ್ಯದವರಾಗಿದ್ದಾರೆ. ಒಂದು ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರದ ಸುತ್ತಮುತ್ತಲಿನ ಮತ್ತು ಕೊಲ್ಲಾಪುರದ ಕೆಲವು ಆರೋಪಿಗಳಿದ್ದಾರೆ. ಇನ್ನು ಕೆಲವು ಆರೋಪಿಗಳು ಬಳ್ಳಾರಿ ಜಿಲ್ಲೆಯ ಬಳ್ಳಾರಿ ನಗರದವರಾಗಿದ್ದಾರೆ. ಆರೋಪಿಗಳ ಹೆಸರು, ಒಬ್ಬ ಕೊಲ್ಲಾಪುರದ ನಿಸಾರ್ ಮತ್ತು ರಾಹುಲ್ ಬಿನ್ ಬಚ್ಚನ್ ಅಂತ, ಇವರಿಬ್ರು ಕೊಲ್ಲಾಪುರದವರು. ಮತ್ತು ಇವ್ರ ಸಹಚರರು ನದೀಮ್ ಮತ್ತು ಜಾಕೀರ್ ಸಾಬ್, ಇವ್ರು 4 ಜನ. ಇದ್ರ ಜೊತೆಗೆ ಬಳ್ಳಾರಿ ಡಿಸ್ಟಿಕ್ಕಿನ ನಾಗರಾಜ್ ಬಿನ್ ವೆಂಕಟೇಶ್ಲು ಅಂತ 46 ವರ್ಷ, ಅವನ ಜೊತೆಗೆ ಶ್ಯಾಮ್ ಸುಂದರ್ ಮತ್ತು ಮನೋಹರ್ ಮತ್ತು ಉದಯ್ ಕುಮಾರ್. ಈ ಮನೋಹರ್ ಮತ್ತು ಉದಯ್ ಕುಮಾರ್ ಅವರು ಬಳ್ಳಾರಿನಲ್ಲೂ ಇರ್ತಾರೆ ಮತ್ತು ಆಂಧ್ರಪ್ರದೇಶ ಅನಂತಪುರ ಜಿಲ್ಲೆಯಲ್ಲೂ ಕೂಡ ಇರ್ತಾರೆ. ಆದರೆ ಈಗ ಕೆಲವು ದಿನಗಳಿಂದ ಅವರು ಬಳ್ಳಾರಿನಲ್ಲಿದ್ದಾರೆ. ಈ ನಾಗರಾಜು ಮತ್ತು ಶ್ಯಾಮ್ ಸುಂದರ್ ಜೊತೆ ಅವರು ಸೇರಿಕೊಂಡಿದ್ದಾರೆ. ಇವರು ಮತ್ತು ಕೊಲ್ಲಾಪುರದ ತಂಡ, ಎರಡೂ ತಂಡದವರು ಸೇರಿಕೊಂಡು ಈ ಪ್ರಕರಣವನ್ನು ಮಾಡಿರೋದು ಒಪ್ಕೊಂಡಿದ್ದಾರೆ. ಮತ್ತು ಅವರಿಂದ ನಾವು ಸಾಕಷ್ಟು ಬೆಳ್ಳಿ ಸಾಮಗ್ರಿಗಳನ್ನು ಕೂಡ, ಕದ್ದಿರ್ತಕ್ಕಂಥ ಬೆಳ್ಳಿ ಸಾಮಗ್ರಿಗಳನ್ನು ಕೂಡ ನಾವು ವಶಪಡಿಸ್ಕೊಂಡಿದ್ದೀವಿ. ಒಟ್ಟಾರೆ ಇದೊಂದು ಗಂಭೀರ ಪ್ರಕರಣ ಆಗಿರೋದ್ರಿಂದ ಸುಮಾರು 280 ಕೆಜಿ ಪ್ರಾಪರ್ಟಿ ಹೋದರೂ ಕೂಡ ನಮ್ಮ ತಂಡದವರು ಕೇವಲ 15 ದಿನಗಳಲ್ಲಿ, 28 ತಾರೀಕು ಆಗಿದ್ದು ಅಫೆನ್ಸು, ಇವತ್ತು ಆಲ್ಮೋಸ್ಟ್ 12 ತಾರೀಕು, ನಾವು 10 ತಾರೀಕಿಗೆ ಕೆಲವ್ರನ್ನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೀವಿ, ಕೆಲವ್ರನ್ನ 5 ತಾರೀಕು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೀವಿ. ಅದರಿಂದ ಸುಮಾರು 12 ಮ್ಯಾಕ್ಸಿಮಮ್ 15 ದಿನದಲ್ಲಿ ಅಷ್ಟು ಆರೋಪಿಗಳನ್ನ ಅರೆಸ್ಟ್ ಮಾಡಿಕೊಂಡು ಇನ್ನು ಕೆಲವರು ಇದರಲ್ಲಿ ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ನು ಕೆಲವ್ರು ಯಾರು ಇರ್ಬೋದು ಅಂತೇಳಿ ನಮ್ಗೆ ಅನುಮಾನ ಇದೆ, ಅದನ್ನು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಇನ್ನು ಕೃತ್ಯಕ್ಕೆ ಬಳಸಿರುವ ವಾಹನ ಆಯುಧವನ್ನು ವಶಪಡಿಸಿಕೊಂಡಿದ್ದೇವೆ. ಜಗನ್ನಾಥ್ ಎಂಬ ವ್ಯಾಪಾರಸ್ಥ ತಮಿಳುನಾಡಿಗೆ ಬೆಳ್ಳಿ ತೆಗೆದುಕೊಂಡು ಹೋಗುವಾಗ ಆರೋಪಿಗಳು ಅವರ ಚಲನವಲನಗಳನ್ನು ಗಮನಿಸಿ ಈ ಕೃತ್ಯ ಎಸಗಿದ್ದಾರೆ ಎಂದರು. ಅವನು ಅಡ್ರೆಸ್ ಇರೋದು ಬಳ್ಳಾರಿ, ಬಟ್ ಅಲ್ಲಿ ಮಾಡಿಸಿದ್ದೀನಿ ಆರ್ಮ್ಸ್ ಲೈಸೆನ್ಸ್ ಅಂತ ಅವನು ಲೈಸೆನ್ಸ್ ನಾನು ತೋರಿಸ್ತಿದ್ದೇನೆ. ಆರೋ ಕೃತ್ಯದಲ್ಲಿ ಅದನ್ನು ಉಪಯೋಗಿಸಿರೋದ್ರಿಂದ ನಾವು ಅದನ್ನು ಕೂಡ ನಾವು ವಶಪಡಿಸ್ಕೊಂಡಿದ್ದೀವಿ. ಅದು ಕೂಡ ಆ್ಯಂಗಲ್ಲಿಂದಲೂ ಕೂಡ ನಾವು ತನಿಖೆಯನ್ನು ಜಗನ್ನಾಥ್ ಮತ್ತು ಇವನು ಅವ್ರನ್ನ ತಗೊಂಡು ತಮಿಳ್ನಾಡಿಗೆ ಕೊಡೋಕೆ ಹೋಗ್ತಾಯಿದ್ರು. ಅವರು ವ್ಯಾಪಾರಸ್ಥವ್ರು, ಬೆಳ್ಳಿ ವ್ಯಾಪಾರಸ್ಥರು, ಇದೇ ತಗೊಂಡೋಗಿ ತಮಿಳ್ನಾಡಿಗೆ ಕೊಟ್ಟು ಅಲ್ಲಿಂದ ಅವ್ರನ್ನ ಏನದು ಗಟ್ಟಿ ಬೆಳ್ಳಿ ಕೊಟ್ಟು ಅದರಲ್ಲಿ ಡಿಸೈನ್ ಏನೇನು ಬೇಕು, ಇವ್ರ ಡಿಸೈನ್ಸ್ ಏನೇನು ಬೇಕು ಮಾಡಿಕೊಂಡು ಕಂಪ್ಲೀಟ್ ಮಾಡಿ ಫಿನಿಶ್ ಗೂಡ್ಸನ್ನು ಅವ್ರು ತೊಗೊಂಬರ್ತಾಯಿದ್ರು. ಇದು ರಾ ಮೆಟೀರಿಯಲ್, ಜಸ್ಟ್ ಏನು ಹೇಳ್ತಾರೆ ಕಬ್ಬಿಣದ್ದು ಬೆಳ್ಳಿದು ಇದು ಗಟ್ಟಿ, ಇದು ಗಟ್ಟಿ ತಗೊಂಡು. ಅಲ್ಲದೆ ಪ್ರಕರಣವನ್ನು ಬೆನ್ನು ಹತ್ತಿದ ದಾವಣಗೆರೆ ಗ್ರಾಮಾಂತರ ಪೊಲೀಸ್ ಠಾಣೆಯ ಪೊಲೀಸರ ತಂಡಕ್ಕೆ ಎಸ್ಪಿ ಚೇತನ್ ಅಭಿನಂದಿಸಿ ಕಾರ್ಯವನ್ನು ಪ್ರಶಂಸಿಸಿ ಬಹುಮಾನವನ್ನು ಘೋಷಣೆ ಮಾಡಿದ್ದಾರೆ.